ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಸೊ ಈ ರೀತಿ ಒಂದು ಕಂಪ್ಲೀಟ್ ಫುಡ್ ರಿವ್ಯೂ ಮಾಡಿ ತುಂಬ ದಿನ ಆಗಿತ್ತು. ಸೊ ಫೈನಲಿ ಇವತ್ತು ಮತ್ತೊಂದು ಫುಡ್ ರಿವ್ಯೂ ಮಾಡ್ತಾಯಿದ್ದೀವಿ. ಯೂಶ್ವಲಿ ನೀವು ಕೇಳಿರ್ತೀರ ತೇಜು ಮಸಾಲ ಆ್ಯಂಡ್ ತುಂಬ ಜನ ಯೂಸ್ ಮಾಡಿರ್ತೀರ. ಕಬಾಬ್ ಮಸಾಲ ಇರ್ಬೋದು, ಚಿಕನ್ ಮಸಾಲ ಇರ್ಬೋದು, ಆ್ಯಂಡ್ ನಾವು ಕೂಡ ಆವಾಗ ಯೂಸ್ ಮಾಡ್ತಾ ಇರ್ತೀವಿ. ತೇಜು ಮಸಾಲ ಅವರು ಒಂದು ರೆಸ್ಟೋರೆಂಟ್ನ ಓಪನ್ ಮಾಡಿದ್ದಾರೆ. ಇದು ಎಸ್ಪೆಷಲಿ ಫ್ರೈಡ್ ಚಿಕನ್ ಕಾನ್ಸೆಪ್ಟ್ ಇಟ್ಕೊಂಡು ಈ ರೆಸ್ಟೋರೆಂಟ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಏನೇನು ಸಿಗುತ್ತೆ ಅಂತ ಒಳಗಡೆ ಹೋಗಿ ನೋಡೋಣ ಆ್ಯಂಡ್ ಎಲ್ಲಾನು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ನಿಮಗೆ ತಿಳಿಸ್ತೀನಿ. ಇದು ನಾಗರಬಾವಿ ಸೆಕೆಂಡ್ ಮೈನಲ್ಲಿರೋದು. ಸೊ ಎಕ್ಸಾಕ್ಟ್ ಲೊಕೇಶನ್ನ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಮಿಸ್ ಮಾಡದೆ ಚೆಕ್ ಮಾಡಿ. ಆ್ಯಂಡ್ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಓಕೆ ಗಾಯ್ಸ್, ತೇಜು ಫ್ರೈಡಿನಲ್ಲಿ ಬಂದು ಆರ್ಡರ್ ಮಾಡಿದ್ದೀವಿ. ನಾವು ಜಸ್ಟ್ ಇಲ್ಲಿ ಫ್ರೈಡ್ ಚಿಕನ್ ಮಾತ್ರ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ತುಂಬಾ ಆಪ್ಷನ್ಸ್ ಇದೆ. ಸೊ ಒಂದಷ್ಟು ಆರ್ಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಏನೇನಿದೆ ಅಂತ ನಿಮಗೆ ಫಸ್ಟ್ ಒಂದು ಸಲ ಹೇಳ್ಬಿಡ್ತೀನಿ ನಿಮಗೆ. ಇದು ಬಂದು ಪೆರಿ ಪೆರಿ ಚಿಕನ್ ವಿಂಗು, ಆ್ಯಂಡ್ ಇದು ಪ್ರೌಡ್ ಸಲಾಡು, ಆ್ಯಂಡ್ ವಿಂಗ್ಗೆ 2 ಸಾಸ್ ಕೊಟ್ಟಿದ್ದಾರೆ, ಇದ್ರ ಜೊತೆ ತಿನ್ಬೋದು ನೀವು. ಆ್ಯಂಡ್ ಇದು ಬಂದು ಕ್ರಿಸ್ಪಿ ಚಿಕನ್ ರ್ಯಾಪ್ ಅಂತ. ಸೊ ನೋಡಿ ಹಿಂಗಿದೆ, ತುಂಬಾ ಚೆನ್ನಾಗಿ ಫಿಲ್ ಮಾಡಿ ರ್ಯಾಪ್ ಮಾಡಿದ್ದಾರೆ. ಓಕೆ, ಸೊ ಇದು ಬಂದು ಕ್ರಿಸ್ಪಿ ಚಿಕನ್ನು. ಇದು ಕ್ರಿಸ್ಪಿ ಚಿಕನ್ ಲೆಗ್ ಪೀಸ್ ಇದೆ, ನೋಡ್ಬೋದು. ಇದು ಬಂದು ಕ್ಲಾಸಿಕ್ ಚಿಕನ್ ಬರ್ಗರು. ಇದು ಬಂದು ರೆಗ್ಯುಲರ್ ಚಿಕನ್ ಪಾಪ್ಕಾರ್ನು. ಸೊ ಈಗ ಇದಿಷ್ಟು ಟೇಸ್ಟ್ ಮಾಡಿ ನಿಮಗೆ ಹೆಂಗಿದೆ ಅಂತ ಹೇಳ್ತೀನಿ. ಸೊ ಫಸ್ಟು ಯಾವ್ದು ಟ್ರೈ ಮಾಡೋಣ, ರ್ಯಾಪೇ ಟ್ರೈ ಮಾಡಿಬಿಡೋಣ. ಸೊ ಒಂದು ಫುಲ್ ರ್ಯಾಪ್ನ ನೀಟಾಗಿ ಕಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಇದು ಬಂದು ಕ್ರಿಸ್ಪಿ ಚಿಕನ್ ರ್ಯಾಪ್ ಅಂತ. ಒಳಗಡೆ ಆನಿಯನ್ನು ಮತ್ತು ಬೇರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಫಿಲ್ ಮಾಡಿ ಕೊಟ್ಟಿದ್ದಾರೆ. ಸೊ ಲೆಟ್ಸ್ ಟ್ರೈ ದಿಸ್ ರ್ಯಾಪ್. ನೋಡಿ ಒಳಗಡೆ ಯಾವ ರೀತಿ ಫಿಲ್ಲಿಂಗ್ ಇದೆ ಅಂತ. ಕ್ರಿಸ್ಪಿ ಚಿಕನ್ ರ್ಯಾಪ್ ಇದು. ಸೊ ವೆಜಿಟೇಬಲ್ಸು ಮತ್ತು ಆ ಕ್ರಿಸ್ಪಿ ಚಿಕನ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಫಿಲ್ ಮಾಡಿದ್ದಾರೆ. ಸೊ ಯೂಶ್ವಲಿ ನನಗೆ ಈ ರ್ಯಾಪ್ಸ್ ತಿನ್ನೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಬಾಯಿ ತುಂಬ ತಿನ್ಬೋದು. ರ್ಯಾಪು ಸಖತ್ ಟೇಸ್ಟಿಯಾಗಿದೆ. ಈ ಖಾರ, ಹುಳಿ, ಸ್ವೀಟು ಎಲ್ಲ ಮಿಕ್ಸಾಗಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ಸಖತ್ ಫ್ಲೇವರ್ಫುಲ್ ಆಗಿದೆ. ನೀವು ತಿಂದ ತಕ್ಷಣ ಆ ವೆಜಿಟೇಬಲ್ಸು ಮತ್ತು ಈ ಚಿಕನ್ನು, ಕ್ರಿಸ್ಪಿ ಚಿಕನ್ ಏನು ಹಾಕಿದ್ದಾರೆ ಮತ್ತು ಅವರು ಯೂಸ್ ಮಾಡಿರೋ ಸಾಸು, ಆ್ಯಕ್ಚುಲಿ ಸಾಸು ಸಖತ್ ಮಜಾ ಕೊಡುತ್ತೆ ನಿಮಗೆ. ಆ್ಯಂಡ್ ಇನ್ನೊಂದು ಇಲ್ಲಿ ಮಜಾ ಏನಪ್ಪ ಅಂತಂದರೆ ಚಿಕನ್ ಜೊತೆ ವೆಜಿಟೇಬಲ್ಸ್ ಕೂಡ ಇದೆ. ಸೊ ಅದು ತಿನ್ನೋದಕ್ಕೆ ಮಜವಾಗಿದೆ. ಆ್ಯಂಡ್ ಅವರು ರ್ಯಾಪ್ಗೆ ಯೂಸ್ ಮಾಡಿದಾರಲ್ಲ, ಆ ರೋಟಿ ಏನಿದೆ ಅದು ತುಂಬಾ ತೆಳ್ಳಗಿದೆ. ಸೊ ಅದರಿಂದ ಮಜವಾಗಿದೆ. ಅದು ಜಾಸ್ತಿ ಮಂದ ಇದ್ಬಿಟ್ರೆ ನೀವು ಒಳಗಡೆ ಆ ಫಿಲ್ಲಿಂಗ್ನ ಎಂಜಾಯ್ ಮಾಡೋಕ್ಕೆ ಕಷ್ಟ, ಇದೇ ಡಾಮಿನೇಟ್ ಮಾಡುತ್ತೆ. ಸೊ ಇದು ತಿನ್ನಾಗಿರೋದ್ರಿಂದ ಮಜಾ ಇದೆ. ಗೈಸ್, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಇಲ್ಲಿ ಚಿಕನ್ ಬಿರಿಯಾನಿ ಕೂಡ ಸಿಗುತ್ತೆ ಮತ್ತು ಇದು ಗೀ ರೈಸು. ಸೊ ಇವೆರಡೂ ಕೂಡ ತಂದ್ಕೊಟ್ಟಿದ್ದಾರೆ. ಸೊ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ. ಸೊ ಈಗ ನೆಕ್ಸ್ಟು ನಮ್ಮನ್ನ ಸಿಕ್ಕಾಪಟ್ಟೆ ಟೆಂಪ್ಟ್ ಮಾಡ್ತಾ ಇರುವಂಥ ಕ್ರಿಸ್ಪಿ ಚಿಕನ್ ಲೆಗ್ ಟ್ರೈ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಚಿಕನ್ಗೆ ಈ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕೋಟಿಂಗ್ ಕೊಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಕೊಟ್ಟಿದ್ದಾರೆ. ಸೊ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇದನ್ನ ಈಗ ಟೇಸ್ಟ್ ಮಾಡಿಬಿಡೋಣ. ಗೈಸ್, ಸಕ್ಕತ್ತಾಗಿ ಫ್ರೈ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಏನಾಗಿದೆ ಅಂದರೆ ಇದನ್ನು ಆಯಿಲಲ್ಲಿ ಅವರು ಚೆನ್ನಾಗಿ ಡೀಪ್ ಫ್ರೈ ಮಾಡಾದಮೇಲೆ ತೇಜು ಮಸಾಲೆ ಅವ್ರದ್ದು ಏನು ಸೀಕ್ರೆಟ್ ಇದೆ, ಆ ಮಸಾಲೆನ ಲೈಟಾಗಿ ಇದ್ರ ಮೇಲೆ ಹಾಕ್ಕೊಟ್ಟಿದ್ದಾರೆ. ನೀವು ತಿಂದ ತಕ್ಷಣ ಗೊತ್ತಾಗುತ್ತೆ, ಅದನ್ನು ಸೆನ್ಸ್ ಮಾಡ್ಬೋದು. ಲೆಟ್ಸ್ ಟ್ರೈ ಒನ್ಸ್ ಅಗೇನ್.
ಸೂಪರ್. ಯೂಶ್ವಲಿ ನಾನು ಫ್ರೈಡ್ ಚಿಕನ್ನು KFC ತಿಂದಿದ್ದೀನಿ, ಬಟ್ ಇವ್ರದ್ದೇ ಒಂದು ಯೂನಿಕ್ ಟೇಸ್ಟ್ ಇದೆ. ಒಳಗಡೆ ಇನ್ನೂ ಬಿಸಿಯಾಗಿದೆ. ಸೊ ಚಿಕನ್ದೇ ಬೇರೆ ಪಾರ್ಟ್ ಇದು. ಸೊ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಒಟ್ನಲ್ಲಿ ಬಿಸಿ ಅಂತೂ ಸರಿಯಾಗಿದೆ ನೋಡಿ. ಫುಡ್ ಆ್ಯಕ್ಚುಲಿ ಬಿಸಿ ಇದ್ದಾಗ ತಿಂದ್ರೇ ಮಜಾ. ಸೊ ಲೆಟ್ಸ್ ಟ್ರೈ. ಸೂಪರ್. ನೀವು ತೇಜು ಮಸಾಲ ಅವ್ರದ್ದು ಯಾವುದಾದ್ರೂ ಮಸಾಲೆ ಯೂಸ್ ಮಾಡಿದರೆ, ಲೈಕ್ ಕಬಾಬ್ ಪೌಡರ್ ಇರ್ಬೋದು, ಚಿಕನ್ ಮಸಾಲ ಇರ್ಬೋದು, ಮತ್ತು ಫಿಶ್ ಮಸಾಲ ಇರ್ಬೋದು, ಯಾವ್ದಾದ್ರು ಯೂಸ್ ಮಾಡಿದರೆ ನೀವು ಅದರಲ್ಲಿ ಒಂದು ಮಸಾಲೆಯಲ್ಲಿರುವಂಥ ಒಂದು ಫ್ಲೇವರ್ ಸೆನ್ಸ್ ಮಾಡಿದರೆ ಆ ಫ್ಲೇವರ್ ಇಲ್ಲಿ ನಿಮಗೆ ಕನೆಕ್ಟ್ ಆಗುತ್ತೆ. ಲೈಕ್ ನಾನು ಏನೋ ಹೊಸದೇನೋ ತಿಂತಾಯಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಪ್ರೀವಿಯಸ್ಲಿ ಇವ್ರದ್ದು ಮಸಾಲೆ ಯೂಸ್ ಮಾಡಿರೋದ್ರಿಂದ ಆ ಮಸಾಲದು ಒಂದು ಫ್ಲೇವರು ಇಲ್ಲಿ ಕನೆಕ್ಟ್ ಆಗ್ತಾಯಿದೆ. ಸೊ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿದೆ. ಓಕೆ ಗೈಸ್, ಇವ್ರದ್ದು ನೆಕ್ಸ್ಟು ಐಟಮ್ ಬಂದು ರೆಗ್ಯುಲರ್ ಚಿಕನ್ ಪಾಪ್ಕಾರ್ನು. ಸೊ ಈಗ ಓಪನ್ ಮಾಡೋಣ. ಇನ್ನೂ ಓಪನೇ ಮಾಡಿಲ್ಲ ನಾವು. ಸೊ ನೋಡಿ, ಇದು ರೆಗ್ಯುಲರ್ ಆ್ಯಕ್ಚುಲಿ. ಇಲ್ಲಿ ಬೇರೆ ಬೇರೆ ಸೈಜ್ ಕೂಡ ಇದೆ, ನೋಡ್ಬೋದು ನೀವು ರೆಗ್ಯುಲರ್ ಯಾವ ರೀತಿ ಇದೆ ಅಂತ. ಪಾಪ್ಕಾರ್ನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಮೇಲ್ಗಡೆ ಲೈಟಾಗಿ ನಮ್ಮ ತೇಜು ಅವ್ರದ್ದು ಒಂದು ಮಸಾಲೆನ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಟ್ರೈ ಮಾಡೋಣ ಇದನ್ನ. ಆ್ಯಕ್ಚುಲಿ ಪಾಪ್ಕಾರ್ನ್ ಇದು, ಬಟ್ ಚಿಕನ್ ಪಾಪ್ಕಾರ್ನು. ಈ ಕಾನ್ಸೆಪ್ಟೇ ಇಷ್ಟ ನನಗೆ ಆ್ಯಕ್ಚುಲಿ. ಈ ಚಿಕನ್ನ ಚಿಕ್ಕದಾಗಿ ಕಟ್ ಮಾಡಿ ಬೋನ್ಲೆಸ್ ಪೀಸ್ಗಳನ್ನ ಅದಕ್ಕೆ ಒಂದು ಕೋಟಿಂಗ್ ಕೊಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಮೇಲ್ಗಡೆ ಇವ್ರದ್ದು ಸೀಕ್ರೆಟ್ ಮಸಾಲ ಹಾಕಿ ಕೊಡ್ತಾರಲ್ಲ, ಅದು ಸಕ್ಕತ್ತಿಷ್ಟ. ಈ ಚಿಕನ್ ತಿನ್ಬೇಕಾದ್ರೆ ಈ ಮೂಳೆ ಅಡ್ಡ ಬಂದರೆ ಒಂಥರ ಸಡನ್ನಾಗಿ BP ಇರುತ್ತೆ. ಇದು ಆರಾಮಾಗಿ ತಿನ್ಬೋದು. ಸೂಪರ್. ಸೊ ಇನ್ನೂ ತುಂಬ ಐಟಮ್ಸ್ ಇದೆ, ಎಲ್ಲ ಬೇಗ ಫಿನಿಷ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಐಟಮ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ಐಟಮ್ ಬಂದು ಪೆರಿ ಚಿಕನ್ ವಿಂಗ್ಸು. ಸೊ ನೋಡ್ಬೋದು ಹೆಂಗಿದೆ ಅಂತ. ಸಕ್ಕತ್ತಾಗಿದೆ ನೋಡೋದಕ್ಕೆ, ಅಟ್ರಾಕ್ಟಿವ್ ಆಗಿ. ಸೊ ಪೆರಿ ಎಲ್ಲ ಹಾಕ್ಬಿಟ್ಟು ಬೆಂಕಿಯಲ್ಲಿ ಸುಟ್ಬಿಟ್ಟು ಕೊಟ್ಟಿದ್ದಾರೆ. ಆಹಾ, ಅದ್ರ ಜೊತೆ ಈ ಮಯೋನೀಸ್ ಲವರ್ ತುಂಬ ಜನ ಇರ್ತೀರ, ಬಟ್ ಯೂಶ್ವಲಿ ನಾನು ಮಯೋನೀಸ್ ಟ್ರೈ ಮಾಡಲ್ಲ. ಸೊ ಇವತ್ತು ಫಾರ್ ಎ ಚೇಂಜ್ ಟ್ರೈ ಮಾಡೋಣ. ಫಸ್ಟ್ ಹಂಗೆ ಪ್ಲೈನ್ ಟ್ರೈ ಮಾಡ್ತೀನಿ. ನಂಗೆ ಆ್ಯಕ್ಚುಲಿ ಈ ಬಾರ್ಬಿಕ್ಯೂ ತಿಂದಿದ್ದು ಫೀಲ್ ಬರ್ತದೆ, ಬಟ್ ಇದೊಂದು ಸ್ವಲ್ಪ ಜ್ಯೂಸಿಯಾಗಿದೆ. ಆ್ಯಂಡ್ ಆಲ್ಸೋ ಇವರು ಪೆರಿನ ಯೂಸ್ ಮಾಡಿದ್ದಾರೆ ಮೇಲ್ಗಡೆ. ಆ ಪೆರಿ ಲೈಟಾಗಿ ನಿಮಗೆ ಒಂದು ಮಸಾಲ ಫ್ಲೇವರ್ ಕೊಡುತ್ತೆ. ಆ್ಯಂಡ್ ನಾಲ್ಗೆ ಚುರು ಅಂತ ಸೂಪರ್. ಲೆಟ್ಸ್ ಟ್ರೈ ವಿತ್ ಮಯೋನೀಸ್. ಮೈನಸ್ ಜೊತೆನೂ ಚೆನ್ನಾಗಿದೆ. ವೆರಿ ನೈಸ್ ಗಾಯ್ಸ್. ಇದು ಬಂದಾಗ ಇದನ್ನು ಟ್ರೈ ಮಾಡಿ ಇಲ್ಲಿ. ಓಕೆ ಗಾಯ್ಸ್, ಇನ್ನು ನೆಕ್ಸ್ಟ್ ಬಂದು ಸ್ಪ್ರೌಟ್ ಸಲಾಡ್ ಅಂತ ನೋಡ್ಬೋದು. ಎಲ್ಲ ವೆಜಿಟೇಬಲ್ಸ್ನೂ ಹಾಕಿ ನೀಟಾಗಿ ಕಟ್ ಮಾಡಿ ಅದ್ರ ಮೇಲ್ಗಡೆ ಮಯೋನೀಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ವೆಜಿಟೇರಿಯನ್ಸ್ಗಳಿಗೆ ಒಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಇದನ್ನ ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಲೆಟ್ಸ್ ಟ್ರೈ ದಿಸ್ ಸ್ಪ್ರೌಟ್ ಸಲಾಡ್. ಗೈಸ್, ಇದು ನೋಡೋದಕ್ಕೆ ಸಿಂಪಲ್ ಆಗಿದೆ. ಲೈಕ್ ಏನೋ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಮೈನಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟವ್ರೆ. ಏನು ಟೇಸ್ಟ್ ಇರುತ್ತೆ ಏನೋ ಅನಿಸುತ್ತೆ, ಬಟ್ ಸಖತ್ ಟೇಸ್ಟಿಯಾಗಿದೆ ಗೈಸ್. ಈ ಸಲಾಡ್ನ ಇಷ್ಟಪಡೋರಿಗೆ, ಅದರಲ್ಲೂ ವೆಜಿಟೇರಿಯನ್ಸ್ಗೆ ಇದು ಸಖತ್ ಇಷ್ಟ ಆಗುತ್ತೆ. ಇದು ಬಂದಾಗ ಟ್ರೈ ಮಾಡಿ. ಫಸ್ಟ್ ಐಟಮ್ ಬಂದು ಕ್ಲಾಸಿಕ್ ಚಿಕನ್ ಬರ್ಗರ್ ಅಂತ. ಸೊ ಯೂಶ್ವಲಿ ನಾನು ಬರ್ಗರ್ ಅಂದರೆ ತುಂಬ ತಿಂತಾಯಿರ್ತೀನಿ, ತುಂಬ ಇಷ್ಟ. ಸೊ ಇಲ್ಲಿ ಯಾವ ರೀತಿ ಬರ್ಗರ್ ಇರುತ್ತೆ ನೋಡೋಣ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ಈಗ ಇದನ್ನ ಓಪನ್ ಮಾಡೋಣ ಬನ್ನಿ. ಅನ್ಬಾಕ್ಸಿಂಗ್ ಬರ್ಗರ್. ಇದು ಉಲ್ಟಾ ಇದೆ, ರಿವರ್ಸ್ ತಿರ್ಸ್ಕೊಂಬಿಡೋಣ ನೋಡಿ ಹೆಂಗಿದೆ ಅಂತ. ಸೊ ಒಳಗಡೆ ಓಪನ್ ಮಾಡಿದ್ರೆ ಸೂಪರ್. ಮಯೋನೀಸು, ಆನಿಯನ್ನು, ಪ್ಯಾಟಿ ಹಾಕಿದ್ದಾರೆ. ಆ್ಯಂಡ್ ಕೆಳಗಡೆ ಲೆಟ್ಯೂಸ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ಆ್ಯಂಡ್ ತೇಜು ಅವರ ಒಂದು ಸೀಕ್ರೆಟ್ ಮಸಾಲ ಅಲ್ಲಿ ಕಾಣಿಸ್ತಾ ಇದೆಯಾ, ಸೊ ಅದನ್ನು ಕೂಡ ಹಾಕಿದ್ದಾರೆ. ಲೆಟ್ಸ್ ಟ್ರೈ ದಿಸ್. ಸೊ ಪ್ಯಾಟಿ ಬಂದು ಇವರು ಫ್ರೈಡ್ ಪ್ಯಾಟಿ ಹಾಕಿಲ್ಲ,
ಇದು ಗ್ರಿಲ್ಡ್ ಮಾಡಿದಾರಲ್ಲ ಆ ಪ್ಯಾಟಿ ಹಾಕಿದ್ದಾರೆ. ಲೆಟ್ಸ್ ಟ್ರೈ ದಿಸ್. ಸೂಪರ್. ಯೂಶಲಿ ನಾವು ಬೇರೆ ಕಡೆ ಬರ್ಗರ್ ತಿಂದಾಗ ಈ ಗ್ರಿಲ್ಡ್ ಪ್ಯಾಟಿ ಏನು ಹಾಕಿರ್ತಾರೆ ಅದೊಂದು ಸ್ವಲ್ಪ ಇವರು ಫಾರಿನ್ ಸ್ಟೈಲಲ್ಲಿರುತ್ತೆ, ಯಾಕಂದರೆ ಅವ್ರು ಆ ಕಡೆಯಿಂದನೇ ಬಂದಿರೋದು. ಸೊ ಅದರಿಂದ ಇದು ಆ್ಯಕ್ಚುಲಿ ನಮ್ಮ ಇಂಡಿಯನ್ ಸ್ಟೈಲ್ ಮಸಾಲ ಫ್ಲೇವರ್ಸ್ನ ನೀವು ಫೀಲ್ ಮಾಡ್ಬೋದು. ಹೋಪ್ಫುಲಿ ತೇಜು ಅವರು ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದ್ರಿಂದ ನೀವು ಫೀಲ್ ಮಾಡ್ಬೋದು. ಲೆಟ್ಸ್ ಟ್ರೈ ವಿತ್ ಕೆಚಪ್. ಸೂಪರ್. ಪ್ಯಾಟಿ ಏನು ಮಾಡ್ತಾರೆ ಅಂದರೆ ಚೆನ್ನಾಗಿ ಚಿಕನ್ನ ರುಬ್ಬಿಟ್ಟು ಇವ್ರದ್ದು ಮಸಾಲೆಗಳೆಲ್ಲ ಹಾಕ್ಬಿಟ್ಟು ಅದನ್ನು ಚಪ್ಪಟೆಯಾಗಿ ತಟ್ಬಿಟ್ಟು ಗ್ರಿಲ್ ಮಾಡಿರ್ತಾರೆ. ವೆರಿ ನೈಸ್. ಯೂಶ್ವಲಾಗಿ ನಾವು ತಿನ್ನುವಂಥ ಒಂದು ಫುಡ್ ಅಂದರೆ ಕಬಾಬ್. ಸೊ ನಮ್ಮ ಮುಂದೆ ಕಬಾಬ್ ಇದೆ, ನೋಡ್ಬೋದು ನೀವು. ಸೊ ಎಸ್ಪೆಷಲಿ ತೇಜು ಅವ್ರದ್ದೇ ಒಂದು ಕಬಾಬ್ ಮಸಾಲ ಇದೆ. ಸೊ ಅದನ್ನೇ ಯೂಸ್ ಮಾಡಿರುವಂಥ ಒಂದು ಕಬಾಬ್. ಇದಕ್ಕೀಗ ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ರೌಂಡ್ ಬ್ಯಾಟಿಂಗ್ ಆಡ್ಬಿಡೋಣ ವಿತ್ ಆನಿಯನ್. ಅಲ್ಲಿ ಹೆಂಗಿದೆ ನೋಡಿ ಗಾಯ್ಸ್, ಸಖತ್ ಟೆಂಪ್ಟಿಂಗ್ ಆಗಿದೆ, ಬಿಸಿ ಬಿಸಿ ಇದೆ. ಸೊ ಲೆಟ್ಸ್ ಟ್ರೈ ದಿಸ್. ಬಿಸಿ ಬಿಸಿ ಇದೆ, ಆದರೂ ಕೂಡ ನೀವು ಆ ಟೇಸ್ಟ್ನ ಫೀಲ್ ಮಾಡ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಮಾಡ್ತಾಯಿರ್ತೀವಿ ನಾವು ಈ ತೇಜು ಮಸಾಲ ಯೂಸ್ ಮಾಡಿ ಕಬಾಬೆಲ್ಲ ಮಾಡ್ತಾಯಿರ್ತೀವಿ. ಸೊ ಆ ಟೇಸ್ಟ್ ಕನೆಕ್ಟ್ ಆಗ್ತಾಯಿದೆ ನನಗೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ಟ್ರೈ ಮಾಡ್ತೀನಿ ಅಂದರೆ ಆ ಆಪ್ಷನ್ ಕೂಡ ಇದೆ ನಿಮಗೆ. ಆ್ಯಂಡ್ ಫಿಶ್ ಕೂಡ ಅವೈಲಬಲ್ ಇದೆ ಅಂತ ಹೇಳಿ. ಸೊ ಆಲ್ರೆಡಿ ನಾವು ಸಖತ್ ಬ್ಯಾಟಿಂಗ್ ಮಾಡಿಬಿಟ್ಟಿದ್ದೀವಿ. ನೋಡೋಣ ಇನ್ನೊಂದು ಸಲ ಬಂದು ಬೇರೆ ಏನೇನು ಬ್ಯಾಲೆನ್ಸ್ ಇಟ್ಟಿದ್ದೀವಿ ಅದೆಲ್ಲ ಒಂದು ಸಲ ಬ್ಯಾಟಿಂಗ್ ಆಡ್ಬಿಡ್ತೀವಿ. ಕಬಾಬ್ ಅಂತೂ ಸಖತ್ತಾಗಿದೆ ಗಾಯ್ಸ್. ಸೀರಿಯಸ್ಲಿ ಸಖತ್ತಾಗಿದೆ. ನಿಮಗೆ ರೈಸಲ್ಲಿ ಆಪ್ಷನ್ ಬೇಕಂದರೆ ಇಲ್ಲಿ ಚಿಕನ್ ಬಿರಿಯಾನಿ ಇದೆ, ಅದ್ರ ಜೊತೆಗೆ ಗೀ ರೈಸ್ ಇದೆ. ಸೊ ಗೀ ರೈಸ್ಗೆ ನಿಮಗೆ ಒಂದು ಸಾಂಬಾರು ಥರ ಕೊಡ್ತಾರೆ. ಸೊ ಇದನ್ನ ಮಿಕ್ಸ್ ಮಾಡಿಕೊಂಡು ನೀವು ತಿನ್ಬೋದು. ಬಿರಿಯಾನಿಗೆ ಸ್ವಲ್ಪ ಇವ್ರದ್ದೇ ಸ್ಟೈಲ್ ಮಾಡಿರೋವಂಥ ಒಂದು ಗ್ರೇವಿ ಇದೆ ಆ್ಯಂಡ್ ಮೊಸರು ಬಜ್ಜಿ ಇದೆ. ಸೊ ಬಿರಿಯಾನಿ ಕ್ಲೋಸಪ್ಪಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಸೊ ಪೀಸಸ್ಸು ಓಕೆ ಪರವಾಗಿಲ್ಲ, ಆ್ಯಕ್ಚುಲಿ ಇವ್ರು ತಂದುಕೊಟ್ಟು ತುಂಬ ಗೊತ್ತಾಯಿತು, ಬಟ್ ಸ್ಟಿಲ್ ಬಿಸಿ ಇದೆ. ಸೊ ಲೆಟ್ಸ್ ಟ್ರೈ ಓನ್ಲಿ ರೈಸ್. ಗೈಸ್ ಆ್ಯಕ್ಚುಲಿ ಇದು ಲೈಕ್ ನಾನು ಯೂಶ್ವಲಿ ನಾಟಿ ಸ್ಟೈಲ್ ಬಿರಿಯಾನಿ ತಿಂತಾ ಇರ್ತೀನಿ. ಸೊ ಆ ಥರ ರೈಸ್ ತಿಂದ ತಕ್ಷಣ ಆ ಫೀಲ್ ಬಂದು ನನಗೆ ಚೆನ್ನಾಗಿದೆ ಗೈಸ್. ಯಾಕಂದರೆ ಯೂಶ್ವಲಿ ಈ ರೀತಿ ಒಂದು ಫುಡ್ ಮಾಡುವಂಥ ಜಾಗದಲ್ಲಿ ಬಂದಾಗ ಬಿರಿಯಾನಿ ಅಂದ ತಕ್ಷಣ ಓಕೆ ಥರ ಇರುತ್ತೆ, ಬಟ್ ತೇಜು ಅವರು ಮಾಡಿರೋವಂಥದ್ದು ಚೆನ್ನಾಗಿದೆ. ಸೊ ವಿತ್ ಚಿಕನ್ ಪೀಸ್ ಟ್ರೈ ಮಾಡೋಣ. ತಿಂದ ತಕ್ಷಣ ನಿಮ್ಗೆ ಮಜಾ ಕೊಡೋದೇ ಆ ಫ್ಲೇವರು. ಸೊ ವಿತ್ ಪೀಸ್ ತಿಂತಾಯಿದ್ರೆ ತುಂಬಾ ಚೆನ್ನಾಗಿದೆ. ಸೊ ಬಿರಿಯಾನಿ ತಿಂತೀನಿ ಅನ್ನೋರು ಇಲ್ಲಿ ಬಂದು ಟ್ರೈ ಮಾಡ್ಬೋದು. ಬಿರಿಯಾನಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ವಿತ್ ಗ್ರೇವಿ ಮತ್ತು ಮೊಸರು ಬಜ್ಜಿ ಜೊತೆ ಕೊಟ್ಟಿದ್ದಾರೆ. ಯೂಶ್ವಲಿ ನಾನು ತಿನ್ನಲ್ಲ, ಹಂಗೆ ತಿನ್ನೋದಕ್ಕೆ ಫ್ಲೇವರ್ಫುಲ್ ಆಗಿದೆ. ನೈಸ್. ಸೊ ನೋಡಿ ಗೀ ರೈಸು, ಇದು ಆ್ಯಕ್ಚುಲಿ ವೈಟ್ ರೈಸು, ಅದಕ್ಕೆ ಗೀ ಹಾಕ್ಬಿಟ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಆ ಗೀ ಮೇಲ್ಗಡೆನೇ ಕಾಣಿಸ್ತಾ ಇದೆ ಆ್ಯಂಡ್ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಗ್ರೇವಿ ತಿಕ್ಕಾಗಿದೆ ಗೈಸ್. ಲೈಕ್ ಮೇಲ್ನೋಟಕ್ಕೆ ನೋಡಿದ್ರೆ ಪ್ಲೈನ್ ಆಗಿರುತ್ತೆ ಅನಿಸುತ್ತೆ, ಬಟ್ ತಿಕ್ ಗ್ರೇವಿ. ಲೆಟ್ಸ್ ಟ್ರೈ ದಿಸ್. ಗ್ರೇವಿಗೆ ಲೈಟಾಗಿ ಒಂದು ಸ್ವೀಟ್ ಟಚ್ ಇದೆ ಆ್ಯಂಡ್ ತೇಜು ಅವರ ಮಸಾಲೆ ಯೂಸ್ ಮಾಡಿರೋದು. ಸೊ ಸೆನ್ಸ್ ಮಾಡ್ಬೋದು ಅದನ್ನು. ಆ್ಯಂಡ್ ಅಷ್ಟು ಖಾರನೂ ಇಲ್ಲದೆ, ಅಷ್ಟು ಓವರಾಗಿ ನಿಮಗೆ ಓವರ್ ಅನ್ಸೋಷ್ಟು ಮಸಾಲ ಇಲ್ಲದೆ ಸೆಟಲ್ ಆಗಿದೆ. ಆ್ಯಂಡ್ ಈ ಗೀ ರೈಸ್ ಜೊತೆ ತಿನ್ನೋದಕ್ಕೆ ಚೆನ್ನಾಗಿದೆ. ಈ ಗೀ ಆ ರೈಸಲ್ಲಿರೋಂಥ ಒಂದು ಗೀ ಫ್ಲೇವರು ಅದು ಕೂಡ ಈ ಸಾಂಬಾರು ಜೊತೆ ಮಿಕ್ಸ್ ಆಗಿಬಿಡುತ್ತೆ. ಸೂಪರ್. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಈ ರೈಸು ಮತ್ತು ಈ ಸಾಂಬಾರು ತಿಂತಾಯಿದ್ರೆ ಸ್ವಲ್ಪ ಓಮ್ಲಿ ಫೀಲ್ ಬರುತ್ತೆ, ಮನೆ ಫುಡ್ಗೆ ಕನೆಕ್ಟ್ ಆಗೋ ಥರ ಫೀಲ್ ಆಗುತ್ತೆ. ಸೂಪರ್. ಕೋಲ್ಡ್ ಕಾಫಿ ಇದೆ, ಟ್ರೈ ಮಾಡ್ಬಿಡೋಣ. ಯೂಶ್ವಲಿ ನಮಗೆ ಕಾಫಿನ ಬಿಸಿ ಬಿಸಿಯಾಗಿ ಕುಡಿದೇ ಅಭ್ಯಾಸ, ಕೋಲ್ಡ್ ಕಾಫಿ ಕುಡಿಯೋದು ತುಂಬ ರೇರು, ಬಟ್ ಸ್ಟಿಲ್ ಟ್ರೈ ಮಾಡೋಣ. ಚಾಕ್ಲೇಟ್ ಫ್ಲೇವರ್ ಇದೆ. ಕಾಫಿನೇ ಬಿಸಿ ಇದ್ದರೆ ಬಿಸಿ ಕಾಫಿ, ಕೋಲ್ಡ್ ಇದ್ದರೆ ಕೋಲ್ಡ್ ಕಾಫಿ. ಒಳ್ಳೆ ಫ್ಲೇವರ್ ಇದೆ. ಕೋಲ್ಡ್ ಕಾಫಿ ಇಷ್ಟಪಡೋರು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಮಸ್ತೆ ಸರ್, ನನ್ನ ಹೆಸರು ವೇದ ಅಂತ.
ನಾನು ಮ್ಯಾನೇಜರಾಗಿ ಇನ್ಚಾರ್ಜಾಗಿ ಕೆಲಸ ಮಾಡ್ತಾಯಿದ್ದೀನಿ ತೇಜು ಫ್ರೈಡಲ್ಲಿ. ಸೊ ವಿ ಸ್ಟಾರ್ಟೆಡ್ ಆನ್ ಫೆಬ್ರವರಿ 10th ಸ್ಟಾರ್ಟ್ ಮಾಡಿದ್ದೀವಿ ಸರ್. ಸೊ ವರ್ಕ್ ಚೆನ್ನಾಗಿದೆ, ವಾಕಿಂಗ್ಸ್ ಚೆನ್ನಾಗಿದೆ ಕಸ್ಟಮರ್ಸ್ದು. ಸೊ ಕಸ್ಟಮರ್ ಇಷ್ಟಪಡ್ತಾ ಇದ್ದಾರೆ. ಸೊ ಮಾರ್ಕೆಟಾಗಿ ಡೇ ಬೈ ಡೇ ಇಂಪ್ರೂವ್ ಆಗ್ತಾ ಇದೆ. ಕಸ್ಟಮರ್ಸ್ಗೆ ಲೈಕಿಂಗ್ ಚೆನ್ನಾಗಿದೆ. ನಮ್ಮದಲ್ಲಿ ಎಲ್ಲ ಥರ ಫುಡ್ಡು ಸಿಗುತ್ತೆ ಸರ್. ಇಟ್ಸ್ ಲೈಕ್ ನೀವು ಸಲಾಡ್ ಬೇಕಾ ಸಲಾಡ್ ಸಿಗುತ್ತೆ. ಸೊ ಪಾಸ್ತಾಸ್ ಬೇಕಾ ಪಾಸ್ತಾ ಸಿಗುತ್ತೆ. ಸೊ ಇಟ್ಸ್ ಬೇಸಿಕಲಿ ನಾವು ಎಲ್ಲ ಥರದ ವೆರೈಟಿ ಆಫ್ ರೀಜನ್ ಫುಡ್ಸು ನಮ್ಮಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ವಿ ಹ್ಯಾವ್ ಇನ್ ಟು 6 to 7 ರೀಜನ್ ಫುಡ್ಸು ನಿಮಗೆ ಅಟ್ ಅ ಟೈಮ್ ಸಿಗುತ್ತೆ. ಅಂದರೆ ವಿ ಯೂಸ್ ಫ್ರೆಶ್ ಫಿಶಸ್ಸು ಮತ್ತು ನಮ್ಮದೇ ಆದಂಥ ತೇಜು ಮಸಾಲ ಯೂಸ್ ಮಾಡಿ, ಇಂಡಿಯನ್ ಸ್ಪೈಸಿ ಯೂಸ್ ಮಾಡಿ ನಮ್ಮ ಫ್ರೈಡ್ ಚಿಕನ್ಸ್ ಎಲ್ಲ ಪ್ರಿಪೇರ್ ಆಗುತ್ತೆ. ಪೆರಿ ಪೆರಿ ವಿಂಗ್ಸ್ ಇದೆ ನಮ್ಮ ಸ್ಪೆಷಾಲಿಟಿ. ಈಗ ಸದ್ಯಕ್ಕೆ ಫಾಸ್ಟ್ ಮೂವಿಂಗ್ ಯಾವುದಿದೆ ಸರ್? ಡೈಲಿ ಫಿಶಸ್ ಮೂವಿಂಗ್ ಇದೆ. ಬಿರಿಯಾನೀಸ್ ಆ್ಯಸ್ ಯೂಶುವಲ್ ಇದು ತೇಜು ಆಗಿರೋದ್ರಿಂದ ತೇಜು ಮಸಾಲಾಸು ತುಂಬ ಚೆನ್ನಾಗಿ ಮೂವಿಂಗ್ ಇದೆ. ಬಿರಿಯಾನೀಸು, ಗ್ರಿಲ್ಡ್ ಚಿಕನ್ ತುಂಬ ಚೆನ್ನಾಗಿದೆ. ಸೊ ಒಂದೇ ಆದಂಥ ಲೇಟೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡಿ ಗ್ರಿಲ್ಡ್ ಚಿಕನ್ ಮಾಡ್ತಾ ಇರೋದು ತುಂಬ ಫಾಸ್ಟ್ ಮೂವಿಂಗ್ ಇದೆ ನಮ್ಮಲ್ಲಿ. ಕಸ್ಟಮರ್ಸ್ ಕೂಡ ಪರ್ಟಿಕ್ಯುಲರಾಗಿ ಅದಕ್ಕೆ ಅಂತಲೇ ಕೇಳ್ಕೊಂಬಂದು ತಗೊಳ್ಳೋರಿದ್ದಾರೆ. ಸರ್ ಇವಾಗ ಆ್ಯಸ್ ಆಫ್ ನಾವು 11 to 11 ಓಪನ್ ಮಾಡಿದ್ದೀವಿ. ಸೊ ಮೇ ಬಿ ಇನ್ನು ನೆಕ್ಸ್ಟ್ ಮಂತ್ ಅಷ್ಟೊತ್ತಿಗೆ 8 ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಆಗ್ತಾಯಿದೆ. ಸೊ ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಅಂತ ಓಪನ್ ಆಗುತ್ತೆ. ಸೊ ಆವಾಗ 8 to 11 ನಿಮಗೆ ಬ್ರೇಕ್ಫಾಸ್ಟ್ ಸಿಗುತ್ತೆ ಸರ್. ಎವ್ರಿ ಡೇ ಓಪನ್ ಸರ್. ಆ್ಯಂಡ್ ವಿ ಓಪನ್ ಆನ್ ಮಂಡೇ ಆಲ್ಸೋ ಸರ್. ಯೂಶ್ವಲಾಗಿ ಬೇರೆ ರೆಸ್ಟೋರೆಂಟ್ಸು ಮಂಡೇ ಎಲ್ಲ ಕ್ಲೋಸ್ ಇರುತ್ತೆ ಸಿನ್ಸ್ ನಾನ್ ವೆಜ್ ಇರೋದ್ರಿಂದ. ಸೊ ವಿ ಆರ್ ಓಪನ್ ಆನ್ ಮಂಡೇ ಆಲ್ಸೋ. ನೀವು ಏನೇ ಚಿಕನ್ ವೆರೈಟಿ ಬೇಕು ಅಂದರೂ ಮಂಡೇ ಕೂಡ ಟ್ರೈ ಮಾಡ್ಬೋದು. ಸೊ ಈಗ ಸದ್ಯಕ್ಕೆ ನಾಗರ್ಬಾವಿಲಿದೆ. ಹೌದು ಸರ್. ಸರ್ ಆ್ಯಕ್ಚುಲಿ ಅದು ಮ್ಯಾನೇಜ್ಮೆಂಟ್ ಇನ್ನೂ ಡಿಸಿಷನಲ್ಲಿದೆ. ಸೊ ಒನ್ಸ್ ಇನ್ನೂ ಡಿಸಿಷನ್ ಔಟ್ ಆಗಿಲ್ಲ ಸರ್. ಫ್ರಾಂಚೈಸಿ ಕೊಡಬೇಕು ಅನ್ನೋ ಪ್ಲ್ಯಾನಲ್ಲಿದೆ. ಬಟ್ ಇನ್ನು ಯಾವಾಗ ಏನು ಅಂತ ಇನ್ನೂ ಡಿಸಿಷನ್ ಆಗಿಲ್ಲ. ಸೊ ಇದು ಕಂಪ್ಲೀಟ್ ಆಗಿ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ A to Z. ಖಂಡಿತ ಸರ್. ಕಂಪ್ಲೀಟ್ ಫ್ಯಾಮಿಲಿ ರೆಸ್ಟೋರೆಂಟ್. ತುಂಬ ಬಂದು ಕೂತು ಎಂಜಾಯ್ ಮಾಡಿ ಒಂದು ಟೈಮ್ ಆರಾಮಾಗಿ ಸ್ಪೆಂಡ್ ಮಾಡಿ ಬರ್ಬೋದು ಸರ್. ಓಕೆ ಮೇಡಮ್, ಥ್ಯಾಂಕ್ ಯು ಸರ್. ಗೈಸ್, ಇದು ಒಂಥರ ಪಕ್ಕ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತಲೇ ಹೇಳ್ಬೋದು. ಸೊ ಯೂಶ್ವಲಿ ನೀವು ಒಂದು ಕಡೆ ಹೋದಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತೀರಾ, ಡೆಸರ್ಟ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಐಸ್ ಕ್ರೀಮ್ ಕೇಳ್ತಾ ಇರ್ತಾರೆ. ಸೊ ಇಲ್ಲೂ ಕೂಡ ಡೆಸರ್ಟ್ಸು ಐಸ್ ಕ್ರೀಮ್ ಎಲ್ಲ ಅವೈಲಬಲ್ ಇದೆ. ಸೊ ನಾವೊಂದೆರಡು ಡೆಸರ್ಟ್ ತೊಗೊಂಡಿದ್ದೀವಿ. ಇದು ಬಂದು ಐಸ್ ಕ್ರೀಮ್ ವಿತ್ ಬ್ರೌನಿ ಆ್ಯಂಡ್ ಇದು ಬಂದು ಮ್ಯೂಸ್ಲಿ ಕೇಕ್ ಅಂತ. ಸೊ ನೋಡ್ಬೋದು, ಸಕ್ಕತ್ತಾಗಿದೆ. ಮ್ಯೂಸ್ಲಿ ಕೇಕ್ನ ಟ್ರೈ ಮಾಡೋಣ. ಸೊ ಸಕ್ಕತ್ತಾಗಿದೆ ನೋಡೋದಕ್ಕೆ. ತಿನ್ನೋದಕ್ಕೆ ಹೆಂಗಿದೆ ನೋಡೋಣ. ಈ ಚಾಕ್ಲೇಟು ಮತ್ತು ಚಾಕ್ಲೇಟ್ ಫ್ಲೇವರ್ ಕೇಕ್ ತಿಂದರೆ ಹೆಂಗಿರುತ್ತೋ ಸೊ ಆ ಥರ ಇದೆ. ಮುಂಚೆಲ್ಲ ಟ್ರೈ ಮಾಡಿದ್ದೀನಿ ನಾನು. ಸೊ ಸಕ್ಕತ್ತಾಗಿದೆ ನೋಡಿ. ಒಂದು ಲೇಯರು ಚಾಕ್ಲೇಟ್ ಕ್ರೀಮ್ ಇರುತ್ತೆ ಆ್ಯಂಡ್ ಇನ್ನೊಂದು ಲೇಯರ್ ಕೇಕ್ ಇರುತ್ತೆ ಆ್ಯಂಡ್ ಅಗೇನ್ ಚಾಕ್ಲೇಟ್ ಲೇಯರು. ಅದೇ ಥರ ಕಪ್ ಫುಲ್ ಇರುತ್ತೆ ನಿಮಗೆ. ಸೂಪರ್. ನೆಕ್ಸ್ಟ್ ಬಂದು ತುಂಬ ಜನರ ಫೇವ್ರೇಟು ಐಸ್ ಕ್ರೀಮ್ ಮತ್ತು ಬ್ರೌನಿ. ಎಸ್ಪೆಷಲಿ ಹೇಳ್ಬೇಕಂದ್ರೆ ನನಗೆ ಬ್ರೌನಿ ಇಷ್ಟ. ಸೊ ಬ್ರೌನಿ ವಿತ್ ಐಸ್ ಕ್ರೀಮ್ ಕಾಂಬಿನೇಷನ್ ಐ ಥಿಂಕ್ ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಸಕ್ಕತ್ತಾಗಿದೆ ಗಾಯ್ಸ್. ನಾನು ಇದುವರೆಗೂ ಟ್ರೈ ಮಾಡಿಲ್ಲ ಬ್ರೌನಿ ವಿತ್ ಐಸ್ ಕ್ರೀಮ್. ಸೂಪರಾಗಿದೆ. ಅದರಲ್ಲಿ ಬ್ರೌನಿ ಬಿಸಿ ಬಿಸಿ ಇದ್ದರೆ ತಿನ್ನೋದಕ್ಕೆ ಸಖತ್ ಮಜಾ ಇರುತ್ತೆ. ಬ್ರೌನಿ ಬಿಸಿಯಾಗಿದೆ, ಐಸ್ ಕ್ರೀಮ್ ಸಖತ್ ಕೋಲ್ಡ್ ಆಗಿದೆ. ಹಾಟ್ ಆ್ಯಂಡ್ ಕೋಲ್ಡ್ ಕಾಂಬಿನೇಷನ್ ಸೂಪರ್. ಓವರಾಲಾಗಿ ಹೇಳ್ಬೇಕಂದ್ರೆ ಒಂದೊಳ್ಳೆ ಜಾಗ. ನಾಗರ್ಬಾವಿಗೆ ಬಂದು ಒಂದೊಳ್ಳೆ ಆ್ಯಂಬಿಯನ್ಸ್ ಇರುವಂಥ ಒಂದು ರೆಸ್ಟೋರೆಂಟಲ್ಲಿ ನಾನ್ ವೆಜ್ಜು ಮತ್ತು ಈ ಥರ ಡೆಸರ್ಟ್ಸ್ ಎಲ್ಲ ಟ್ರೈ ಮಾಡಬೇಕಂದ್ರೆ ಮಿಸ್ ಮಾಡದೆ ಟ್ರೈ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಇಂಡಿಯನ್ ಬ್ರ್ಯಾಂಡು. ಸೊ ನೆಕ್ಸ್ಟು ದೊಡ್ಡ ಮಟ್ಟಕ್ಕೆ ನಿಂತ್ಕೊಳ್ಳಿ, ಬೇರೆ ಬೇರೆ ದೊಡ್ಡ ಫಾರಿನ್ ಬ್ರ್ಯಾಂಡ್ಗೆಲ್ಲ ಕಾಂಪಿಟೇಷನ್ ಕೊಡೋ ರೇಂಜಲ್ಲಿ. ಸೊ ಎಲ್ಲರೂ ಸಪೋರ್ಟ್ ಇರಲಿ. ಒಂದು ಸಲ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ನಾಗರ್ಬಾವಿಲಿರೋರಂತೂ ಮಿಸ್ ಮಾಡಬೇಡಿ. ಒಂದು ಸಲ ಬಂದು ವಿಸಿಟ್ ಮಾಡಿ ಟ್ರೈ ಮಾಡಿ, ಪಕ್ಕಾ ಇಷ್ಟ ಆಗುತ್ತೆ. ಸೊ ಇಷ್ಟು ಇವತ್ತಿನ ವ್ಲಾಗ್. ಆಫ್ಟರ್ ಲಾಂಗ್ ಟೈಮ್ ಒಂದು ಫುಡ್ ವ್ಲಾಗು. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.